ಇವರು ಕಟೀಲ್ರವರು ಏ ರಮೇಶ್ ಕರೆಕ್ಟ್ 15 ಜನ ಯು ಆರ್ ಟ್ರೈಂಗ್ ಟು ಡಿಸ್ಟೆಬಿಲೈಸ್ ಎ ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಆಲ್ರೆಡಿ ಎ ಪೊಲಿಟಿಕಲ್ ಪಾರ್ಟಿ ಏನೇನು ಮಾಡಬೇಕಲ್ಲ ಮಾಡಿದ್ದೆ ನೋಡ್ಕೊಂಡು ಸುಮ್ಮನೆ ಕೂತ್ಕೋಬೇಕಾ ನಮ್ಮ ಪಾರ್ಟಿ ರಕ್ಷಣೆ ನಾವು ಮಾಡ್ಕೋಬಾರ್ದ ನಾವು ವಿಚಾರ ತಿಳ್ಕೊಬಾರ್ದ ಹಿಂಗೆಲ್ಲ ಬಂದ ಮೇಲೆ ಏನೇನು ನಿಜನೋ ಸುಳ್ಳು ಏನು ಎತ್ತೋ ಎಮ್ ಎಲ್ ಎಗೆ ಹೋಗ್ತಾ ಇದ್ದಾರೆ 15 ಎಮ್ ಎಲ್ ಎಗೆ ಹೋಗ್ತಾ ಇದ್ದಾರೆ ಅಂತ ಒಬ್ಬ ಪಕ್ಷದ ಅಧ್ಯಕ್ಷರು ಹೇಳಿಕೆ ಕೊಟ್ಟ ಮೇಲೆ ಅವರಿಂದ ಇದ್ದಾರೆ ಅಂತ ಅಂದ್ರೆ ಇಟ್ ಇಸ್ ನಾಟ್ ಅವರ್ ಬೌಂಡರಿ ಟು ಲುಕ್ ಅಟ್ ಅವರ್ ಹೋಮ್ ನಿಜನಾ ಸುಳ್ಳು ಯಾರು ಹೋಗ್ತಾರೋ ಬಿಡ್ತಾರೋ ಹೋಗ್ತಾರೋ ಅದೆಲ್ಲ ದಳಿತ ಡಿಪೆಂಡ್ ಕೊಡ್ತಾರೆ ನೀವು ನಿಮ್ಮ ಮಾಧ್ಯಮದಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆಗ್ತಾ ಇದೆ ಅಂತ ನಿಮ್ಗೊಂದು ರಿಪೋರ್ಟ್ ಬಂದ್ರೆ ಒಬ್ಬ ಜವಾಬ್ದಾರಿಯ ಜನ ಮಾತಾಡಿದ್ರೆ ನೀವು ಅದೇನು ಅಂತ ಪರಿಶೀಲನೆ ಮಾಡಬೇಕಾದ್ರೆ ನಿಮ್ ಡ್ಯೂಟಿ ತಾನೆ ನಾವು ವಿರೋಧ ಪಾರ್ಟಿಲಿ ಇರ್ತೀವಿ ಆಳ್ತದಲ್ಲಿ ಇರ್ತೀವಿ ಆಳ್ತದಲ್ಲಿ ಇರೋರಿಗೆ ವಿರೋಧ ಪಾರ್ಟಿಯ ಬಗ್ಗೆ ಇನ್ಫಾರ್ಮೇಶನ್ ಬರ್ತದೆ ವಿರೋಧ ಪಾರ್ಟಿಯವ್ರಿಗೆ ಆಳ್ತದ ಬಗ್ಗೆ ಇನ್ಫಾರ್ಮೇಶನ್ ಬರ್ತದೆ ಅಧಿಕಾರಿಗಳ ಮೇಲೆ ಇನ್ಫಾರ್ಮೇಶನ್ ಬರ್ತದೆ ಎಲ್ಲ ಬೇಕಾದಷ್ಟು ಬರ್ತದಲ್ಲ ಅರ್ಜಿಗಳು ಬರ್ತವೆ ಮತ್ತೊಂದು ಎಲ್ಲ ಬರ್ತದೆ ನಮ್ಗಳೆಲ್ಲ ಮಾಡಿದ್ರಲ್ಲ ಏನೇನಾಯ್ತು ಯಾರು ಏನೇನು ಡೈಲಾಗ್ ಕೊಡಿದ್ರು ನಾನು ಮರ್ತ್ಬಿಟ್ಟಿದೀವ ಯಾರ ಸರ್ಕಾರದಲ್ಲಿ ಏನೇನು ನಡೆದಿದೆ ಹಿಂದೆ ಎಲ್ಲ ಅವರೆಲ್ಲ ಹೇಳಿಕೆ ಕೊಟ್ಟಿದ್ದೆಲ್ಲ ಬಹಳ ನಿಜ ಆಗೋಯ್ತಾ ಹಿಂದೆ ನಾವು 5 ವರ್ಷ ಅಧಿಕಾರದಲ್ಲಿದ್ದಾಗ ಸೊ ನಾನು ಹೇಳ್ತಾ ಇದ್ದೀನಿ ಯಾವ ತನಿಖೆ ಬೇಕಾದ್ರು ಮಾಡ್ಕೊಳ್ಳಿ ಏನ್ ಬೇಕಾದ್ರು ಮಾಡ್ಕೊಳ್ಳಿ ಕಾಂಗ್ರೆಸ್ ಅವ್ರ ಮೇಲೆ ಹೇಳಿ ಇನ್ನೊಂದು ಪಾರ್ಟಿ ಅವ್ರ ಮೇಲೆ ಹೇಳಿ ಯಾರು ಬೇಕಾದ ಮೇಲೆ ಹೇಳ್ಕೊಳ್ಳಿ ಅವ್ರು ಹೇಳಿ 20 ವರ್ಷ ಇವರು ಇದ್ರು ಇಂಥ ಏನ್ ಕೆಲಸ ನಾವು ಮಾಡಿದ್ವಿ ಅಂತ ಹೇಳಿ ದಯವಿಟ್ಟು ಎಲ್ಲರೂ ಸೇರಿ ಅಫಿಡವಿಟ್ ಆದ್ರೂ ಫೈಲ್ ಮಾಡಲಿ ಹೇಳಿಕೆ ಯಾರು ಕೊಡಲಿ ಏನ್ ಬೇಕಾದ್ರೆ ಹೇಳ ಲೆಟ್ ಅಸ್ ಸಿ ಲೆಟ್ ಅಸ್ ಕಮ್ ಔಟ್ ನಾವ್ ಆಸ್ ಅನ್ ಅಪೋಸಿಷನ್ ಪಾರ್ಟಿ ಒಬ್ರು ಕರೆಕ್ಟ್ ನೀವು ಇಷ್ಟು ಕೋಟಿ ಲೂಟಿ ಮಾಡಿದೀವಿ ಅಂತ ಹೇಳೋದು ಬೇರೆ ವಿಚಾರ ಎ ಸಿಟ್ಟಿಂಗ್ ಮಿನಿಸ್ಟರ್ ಎಸ್ ಎಫ್ ಬಿ ಅವರೇ ಇದನ್ನು ಕರೆಕ್ಟ್ ತಗೋಬೇಕಾಯ್ತು ಕಂಪ್ಲೇಂಟ್ ಫಸ್ಟ್ ಚೀಫ್ ಮಿನಿಸ್ಟರ್ ಮೇಲೆ ಹೇಳೋದು ಮಾತು ಐ ಡೋಂಟ್ ಹೌ ಚೀಫ್ ಮಿನಿಸ್ಟರ್ ಆಲ್ರೆಡಿ ಇಂಗ್ಲಿಷ್ ಕನ್ನಡದ ಬಗ್ಗೆ ಮಾತಾಡಿದ್ರೆ ಹೆಂಗೆ ಕನ್ನಡ ಸಂಸ್ಕೃತಿ ಮಂತ್ರಿ ಸರ್ಕಾರ ಯಾಕೆ ಪೊಲೀಸರು ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಫೀಡ್ರಿಗೆ ಹಾಲು ಕೊಟ್ಬಿಟ್ಟು ಕುಡ್ಸಾಗೈತದೆ ಏನು ಚಿಕ್ಕ ಮಕ್ಕಳು ಪಾಪ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಓದ್ತಾವ್ರಿ ನೀನು ಹಿಂಗೆ ಹೇಳಬೇಕು ಫಿಲಮ್ ಆ್ಯಕ್ಟರ್ ಮಾಡಬೇಕು ಫಿಲಮ್ ಮಾಡಬೇಕು ಅಂತ ಕಾಂಗ್ರೆಸ್ ಪಾರ್ಟಿಗೆ ವಿ ನೋ ಹೌ ಟು ಫೇಸ್ ಆಲ್ ದಿಸ್ ವಿಲ್ ಫೇಸ್ ಇಟ್ ಹೇಳಿ ಇನ್ನೇನು ರೀ ನಿಮ್ ಮೇಲೆ ಬೈದಿದ್ದ ಮಾಧ್ಯಮದವರು ನಿಮ್ಗೆ ನಾವು ರೂಮ್ ಕೊಟ್ಬಿಟ್ಟು ಇಟ್ಟಿದೀವಿ ರೀ ಎಲ್ಲ ನಡೆದ ವಿಚಾರ ಎಲ್ಲ ನಿಮ್ಗೆ ತಿಳಿಸ್ತಾ ಇದ್ದೀವಿ ನೀವು ಬಂದ್ರು ಅಂದ ತಕ್ಷಣ ಬರಿತಾ ಇದ್ದೀವಿ ನಿಮ್ಗೆ ಅದು ಯಾವ್ದೋ ಮಕ್ಕಳು ಅಂತ ಹೇಳಿದ ಮೇಲೆ ಇನ್ನು ಸ್ವಾಭಿಮಾನ ಬಿಡ್ರಿ ನಿಮ್ಗೆ ನಿಮ್ ಬೈದಿ ಸ್ವಾಭಿಮಾನ ಬಿಡ್ರಿ ಕನ್ನಡಿಗರು ಬೈದಿ ಸ್ವಾಭಿಮಾನ ಬಿಡ್ರಿ ಯಾವ್ದೋ ಒಂದು ಜಾತಿ ಬಗ್ಗೆ ಇನ್ನೊಬ್ಬರ ಬಗ್ಗೆ ಬೈದ್ರೆ ಜಾತಿ ನಿಂದನೆ ಆಗುದಿಲ್ವನ್ರಿ ಮತ್ತೆ ಯಾಕೆ ಇನ್ವೆಸ್ಟಿಗೇಷನ್ ಇಫ್ಟ್ ಇಸ್ ವೈ ಇನ್ವೆಸ್ಟಿಗೇಷನ್ ಪಾಪ ಅವನು ಪಾಪ ಡಿಪ್ರೆಸ್ ಅಲ್ಲಿ ಇದ್ದಾನೆ ಅವನು ಏನೋ ಮಾತಾಡ್ತಾ ಇದ್ದಾನೆ ಐ ಡೋಂಟ್ ವಾಂಟ್ ಟು ಕಮೆಂಟ್ ಆನ್ ದಟ್ ಅವ್ರು ನಮ್ಮ ಜೊತೆ ಡಿಫ್ರೆಂಟ್ ಕೇಸ್ ನಾನು ಹೇಳಬೇಕು ನೀವ್ ಹೇಳಬೇಕು ಜನ ನಿಮ್ಗೆಲ್ಲ ಕಾಮನ್ ಸೆನ್ಸ್ ಇವೆನ್ರಿ ನೀವು ಟಿವಿ ನಡೆಸೋರು ಸಿನಿಮಾ ನಡೆಸೋದು ಎಲ್ಲ ಕಾಮನ್ ಸೆನ್ಸ್ ನನಗೇನು ಅಷ್ಟು ಅನುಭವ ಇಲ್ಲ ನಮ್ಗಂತೂ ಬೇಕಾದಷ್ಟು ವಿಚಾರಗಳು ನಮ್ದು ಲಾಟ್ ಆಫ್ ಇನ್ಫಾರ್ಮೇಶನ್ ವುಡ್ ಬಿ ಫ್ಲಡೆಡ್ ಟು ಎನಿ ಪೊಲಿಟಿಕಲ್ ಸಿಸ್ಟಮ್ ಈ ನಿಮ್ಗೆ ಮಾಹಿತಿ ನಿಮ್ಗೆ ನಮ್ಮ ಮೇಲೆಲ್ಲ ಎಷ್ಟು ಹಾಕಿ ಈಗ ಆಯ್ತಪ್ಪ ನನ್ನ ಬಗ್ಗೆ ನಾನು ಜೈಲಲ್ಲಿ ಇದ್ದಾಗ ಒಳಗಡೆ ಹೋದಾಗ ಇಡಿಗೆ ಹೋದಾಗ ಏನೇನು ಇನ್ಫಾರ್ಮೇಶನ್ ಒಳಗಡೆ ಹೋದಾಗ ನನ್ನ ಮನೆ ರೇಡ್ ಆದಾಗ ಸಾಲು ಸಾಲು ಅದೆಷ್ಟು ಕೋಟಿ ಕೋಟಿ ಒಂದು 200 ಕೋಟಿ ತೋರಿಸಿದ್ರಲ್ಲ ಎಲ್ಲಿತ್ತು ನಿಮಗೆಲ್ಲ ಇನ್ಫಾರ್ಮೇಶನ್ ಎಷ್ಟು ಬಂತು ಎಲ್ಲಿ ಬಂತು 20 ಲಕ್ಷ 30 ಲಕ್ಷ ನನ್ನ ಮನೆ ಸಿಕ್ಕಿತ್ತು ಮೊನ್ನೆ CBI ಬಂದರು 4-5 ಲಕ್ಷ ಸಿಕ್ತಪ್ಪ ಅದೆಷ್ಟು ಅಂತ ಹೇಳಿದ್ರು ಯಾವುದೋ ಮನೆ ಸಿಕ್ಕಿದ್ದಲ್ಲ ನಂದೇ ಅಂತ ಹೇಳಿದ್ರು
ನಾನು ಅದಕ್ಕೆ ನಿಮ್ಮನ್ನೆಲ್ಲ ನಾನು ಹೇಳಕ್ಕಾಯ್ತಿತ್ತ ಎಲ್ಲಿ ನೋಡಿದ್ರಿ ಎಲ್ಲಿ ಬಂದ್ರು ಏನೇನು ನಡೀತು ಅಂತ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅವರವ್ರದೇ ಆದಂತಹ ಸ್ವಾಭಿಮಾನ ಇದೆ. ಮಾಧ್ಯಮದ ಮಿತ್ರರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಸಾಮಾನ್ಯವಾಗಿ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಮಾರ್ಕೊಳ್ಳೋದಿಲ್ಲ. ಐ ನೋ ಮೀಡಿಯಾ ಪೀಪಲ್ ವೆರಿ ಹಾನೆಸ್ಟ್ ಪೀಪಲ್ ಆರ್ ದೇರ್. ನೀವಿರೋದಕ್ಕೆ ಹೆಂಗೋ ಸಮಾಜ ಇಷ್ಟೋತ್ತಾಗ ಒಂದಷ್ಟೋ ಇಷ್ಟೋ ಎಲ್ಲರೂ ಸ್ವಲ್ಪ ತಗ್ಗಿ ಬಗ್ಗಿ ಬಾಳ್ಟ ಮಾಡ್ತೇವೆ, ದಯವಿಟ್ಟು ಉಳಿಸ್ಕೊಳ್ಳಿ ಅಷ್ಟೇ. ಪಾಲಿಟಿಕ್ಸ್ ಅಪ್ಪ ಯಾರೇ ಸಿಗಾಕ್ಸಕ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು. ನೀನ್ ಹುಷಾರಾಗಿರ್ಬೇಕು, ನಾನು ಹುಷಾರಾಗಿರ್ಬೇಕು. ಈಗ ನೀನೇನು ನಾನೇನು ಕೇಳ್ತೀಯಪ್ಪ ಸಿಗಾಕ್ಸ್ಬೇಕು ಅಂತ, ನೀನೇನು ನನ್ನ ಪ್ರಶ್ನೆ ಕೇಳ್ತೀಯ. ಹಂಗಂತ ನಾನು ಮಾತಾಡ್ಬೇಕಾದ್ರೆ ಬಹಳ ನಾನು ಕರೆಕ್ಟ್ ಆಗಿ ನನ್ಗೆ ನನ್ನ ಜ್ಞಾನ ನನ್ನ ಕೇಳಿರ್ಬೇಕ್ರಿ, ನನ್ನ ಬುದ್ಧಿ ನನ್ನ ಕೇಳಿರ್ಬೇಕು. ಯಾರು ಸಿಗಿಸ್ಬಿಡ್ತಾರೆ, ಯಾರು ಮಾಡ್ತೀನಿ ದಡ್ರ? 25 ವರ್ಷ ಎಮ್ ಎಲ್ ಎಗಳಾಗಿದ್ದವರು 5 ಟರ್ಮು 3 ಟರ್ಮು 4 ಟರ್ಮು ಏನ್ ದಡ್ರ? ಶರ್ಟ್ ಗುಂಡಿ ನೀನ್ ಹಾಕೋತಾ ಇದೆಯಾ, ನಾನು ಹಾಕೊಳ್ಳೋದ? ಪ್ಯಾಂಟ್ ನೀ ಹಾಕೋತೀಯ, ನಾನು ಹಾಕೊಳ್ಳಪ್ಪ. ಮತ್ತೆ ನನಗೇನ್ ಗೊತ್ತು ಯಾವ ಮನೆ ಯಾವ ಅಕ್ಕಪಕ್ಕ ಯಾವ ಪಾರ್ಟಿ? ಪ್ಲೂಟೋ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಓ ಗಾಡ್ ಗಿವ್ ಮೀ ಸ್ಟ್ರೆಂತ್ ಟು ಬಿ ಪ್ರೊಟೆಕ್ಟೆಡ್ ಫ್ರಮ್ ಮೈ ಫ್ರೆಂಡ್ಸ್ ಸೋ ದಟ್ ಐ ಕ್ಯಾನ್ ಟೇಕ್ ಕೇರ್ ಆಫ್ ಮೈ ಎನಿಮೀಸ್. ರಮೇಶ್ ಜಾರಕಿಹೊಳಿ ನೊಂದಿದ್ದಾನೆ, ಐ ಫೀಲ್ ಸಾರಿ ಫಾರ್ ಹಿಮ್. ಒಂದಷ್ಟು ದಿನ ನಾನು ಅವ್ನು ಒಳ್ಳೇದಾಗಲಿ ಅಂತ ಬಯಸಿದ್ದು. ಏನ್ ಮಾಡ್ತೀರಿ, ಯಾಕೆ ಏನಾಯ್ತು ಅಂತ ಐ ವಿಲ್ ನಾಟ್ ಗೋ ಟು ದಿ. ನಾನು ಅವನಿಗೊಂದು ಕಾಲದಲ್ಲಿ ಒಳ್ಳೇದಾಗಲಿ ಅಂತ ಬಯಸ್ತವ್ ನಾನು. ಏನೋ ಸ್ಟೇಟ್ಮೆಂಟ್ ಹುಚ್ಚುಚ್ಚಾಗಿ ಸ್ಟೇಟ್ಮೆಂಟ್ ಕೊಡಕ್ಕೆ ಶುರು ಮಾಡಿದ್ರು, ಆಯ್ತು ಅವ್ರು ಸಹ ಸಾಕು ಸಾಕು ಅಂತ ಅನ್ನಿಸ್ತು. ನಾನು ಮಂತ್ರಿ ಆದ್ಮೇಲೆ ನಮ್ಮ ಪಾರ್ಟಿ ಬಿಟ್ಮೇಲೆ ಒಂದಿನೂ ನಾನು ಮಾತಾಡಕ್ಕೆ ಮದುವೆ ಬಂದಾಗ ಮಾತ್ರ ವಿಶ್ ಮಾಡದೆ ಮಾತಾಡಬೇಕು, ಅದು ಬಿಟ್ಟು ಮಾಡ. ಥ್ಯಾಂಕ್ ಯು. ಅವರು ಒಬ್ಬ ಪಕ್ಷದ ಕಾಂಗ್ರೆಸ್ ಪಕ್ಷದ ಮಹಾನ್ ನಾಯಕನ ಕೈವಾಡ ಇದೆ ಅನ್ನೋ ಥರ ಹೇಳಿದ್ರು ಸರ್. ಅಂದ್ರೆ ಮಹಾನ್ ನಾಯಕ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ನನ್ನ ಮನೆ ಅಕ್ಕಪಕ್ಕದಲ್ಲಿ ಇದ್ದಾರೆ ಅನ್ನುವಂತ ಹೇಳಿದ್ರು ಸರ್. ನನಗೆ ಗೊತ್ತಿಲ್ಲಪ್ಪ, ಅವನೇ ಕೇಳ್ಕೊಳ್ಳಿ, ನೀವೇನ್ ಬೇಕಾದ್ರು ಮಾತಾಡ್ಕೊಳ್ಳಿ. ಅವ್ರು ಕಾಂಗ್ರೆಸ್ ನ ಮಹಾನ್ ನಾಯಕ ಅನ್ನೋ ಪದ ಬಳಸ್ತಾರೆ, ನಮ್ಗೆ ಯಾರು ಅನ್ನೋದು ಸರ್. ಒಳ್ಳೇದಾಗ್ಲಿ.